ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಭರತ ಮಾತಾಡ್ತಾ ಇದ್ದೀನಿ. ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ರೋಟರ್ ಮೆಂಬರ್. ಈಗ ನಾನು ಇನ್ಫೋಸಿಸ್ ಕ್ಯಾಂಪಸ್ಸಲ್ಲಿ ಇದ್ದೀನಿ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಒಂದು ಇನ್ಫೋಸಿಸ್ ಕ್ಯಾಂಪಸ್ಸು. ಇವತ್ತು ನನ್ನ ಲಾಸ್ಟ್ ವರ್ಕಿಂಗ್ ಡೇ, ಸೊ ಲ್ಯಾಪ್ಟಾಪ್ನ ರಿಟರ್ನ್ ಮಾಡೋದಕ್ಕೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬಾ ಖುಷಿಯಾಗುತ್ತೆ ಬ್ಯಾಕ್ ಟು ಆಫೀಸ್ ಆಫ್ಟರ್ 2 ಇಯರ್ಸ್. ಕೋವಿಡಿಂದ ಬಂದಿರಲಿಲ್ಲ, ವರ್ಕ್ ಫ್ರಮ್ ಹೋಮ್ ಇತ್ತು. ಸೊ ಇವಾಗ ಬಂದಿದ್ದೀನಿ ಅದು ಲ್ಯಾಪ್ಟಾಪ್ ರಿಟರ್ನ್ ಮಾಡೋದಕ್ಕೆ. ಹಾಗೆ ನಿಮಗೂ ಈ ಒಂದು ಇನ್ಫೋಸಿಸ್ ಕ್ಯಾಂಪಸ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಯಾಕಂದರೆ ಇನ್ಫೋಸಿಸ್ ಕ್ಯಾಂಪಸ್ ಥರ ಬೇರೆ ಎಲ್ಲೂ ನಿಮಗೆ ನೋಡೋದಕ್ಕೆ ಸಿಗೋದಿಲ್ಲ, ಆ್ಯಂಡ್ ನೋಡೋ ಚಾನ್ಸ್ ಕೂಡ ಸಿಗೋದಿಲ್ಲ. ಯಾಕಂದರೆ ನೀವು ಎಂಪ್ಲಾಯಿ ಆಗಿನೇ ಬರಬೇಕು ಅಥವಾ ಗೆಸ್ಟ್ ಆಗಿ ಬರಬೇಕು ಈ ಒಂದು ಇನ್ಫೋಸಿಸ್ ಕ್ಯಾಂಪಸ್ನ ನೋಡಬೇಕಂದ್ರೆ. ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಇನ್ಫೋಸಿಸ್ ಕ್ಯಾಂಪಸ್ ಯಾವ ರೀತಿ ಇದೆ ಅಂತ. ಬನ್ನಿ, ಫಸ್ಟು ಲ್ಯಾಪ್ಟಾಪ್ ರಿಟರ್ನ್ ಮಾಡಿಬಿಡ್ತೀನಿ, ಆಮೇಲೆ ಸಿಗ್ತೀನಿ, ಆಮೇಲೆ ಮಾತಾಡೋಣ. ಇದಾಯಿತು ಸ್ನೇಹಿತರೆ. ಇನ್ಫೋಸಿಸಲ್ಲಿ ಇನ್ಫೋಸಿಸ್ ಕ್ಯಾಂಪಸ್ ಏನಿದೆ, ಕ್ಯಾಂಪಸ್ ಒಳಗಡೆ ಇರುವಂತಹ ಗಿಡಗಳು ಮರಗಳು ಬೇರೆ ಎಲ್ಲೂ ನಿಮಗೆ ಕಾಣೋದಕ್ಕೆ ಸಿಗೋದಿಲ್ಲ. ಆ್ಯಂಡ್ ಅಷ್ಟೇ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಮರಗಳು, ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳು, ಬೇರೆ ಬೇರೆ ಜಾತಿ ಆ ಥರ ಎಲ್ಲ ಸಾಕಿದ್ದಾರೆ, ಬೆಳೆಸಿದ್ದಾರೆ. ಆ್ಯಂಡ್ ತುಂಬಾ ನೋಡ್ಕೋತಾರೆ. ನನ್ನ ಹಿಂದೆ ಇರೋದು ಬಂದು ಫುಡ್ ಕೋರ್ಟು, ಒನ್ ಆಫ್ ದ ಫುಡ್ ಕೋರ್ಟು. ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇನ್ಫೋಸಿಸ್ ಕ್ಯಾಂಪಸ್ ಏನಿದೆ, ಫಾರ್ ದ ವೆರಿ ಲಾಸ್ಟ್ ಟೈಮ್ ಒಂದು ರೌಂಡ್ ಹಾಕ್ತೀನಿ. ಆ್ಯಂಡ್ ರೌಂಡ್ ಹಾಕೋದೇನು ಒಂದು 5 ನಿಮಿಷದಲ್ಲಿ ಆಗೋಗಲ್ಲ, ಅರ್ಧ 3/4 ಗಂಟೆ ಅಥವಾ 1 ಅವರೇ ಆಗ್ಬೋದು ಬೈ ವಾಕ್ ನೀವು ಓಡಾಡ್ತೀರಾ ಇನ್ಫೋಸಿಸ್ ಕ್ಯಾಂಪಸ್ನ ಅಂತಂದರೆ. ಅಲ್ಲಲ್ಲಿ ನಿಮಗೆ ಸೈಕಲ್ ಸ್ಟ್ಯಾಂಡ್ಸ್ ಇರುತ್ತೆ, ಮಳೆ ಬಂದರೆ ಛತ್ರಿಗಳು ಇಟ್ಟಿರ್ತಾರೆ ಇನ್ಫೋಸಿಸ್ದು. ಪ್ರಾಬಬ್ಲಿ ನಾನು ಐ ಡಿ ಕಾರ್ಡ್ ರಿಟರ್ನ್ ಮಾಡಬೇಕನ್ಸುತ್ತೆ, ಐ ಡಿ ಕಾರ್ಡ್ ಹೆಲ್ತ್ ಕಾರ್ಡ್ ಎಲ್ಲ. ಇಲ್ಲಿ ಜಿಮ್ ಇದೆ ಸ್ನೇಹಿತರೆ, ಜಿಮ್ಮು ಹೆಂಗಿದೆ ಅಂದರೆ ಸೂಪರಾಗಿದೆ. 2 ಜಿಮ್ ಇದೆ ನನಗೆ ತಿಳಿದಿರೋ ಮಟ್ಟಿಗೆ. ಕ್ಯಾಂಪಸ್ಸಲ್ಲಿರುವಂಥ ಬಿಲ್ಡಿಂಗ್ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಇಟ್ ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರುತ್ತೆ ಸೆಕ್ಯೂರಿಟಿ ಪರ್ಪಸ್ ನಾವು ಅಲೋ ಈ ಒಂದು ವೀಡಿಯೋ ಇವಾಗ ಮಾಡ್ತೀನಲ್ಲ ಅದನ್ನು ಮಾಡೋಕ್ಕೆ ಪರ್ಮಿಷನ್ ಇದೆಯೋ ಅದು ಗೊತ್ತಿಲ್ಲ ನಿಮಗೆ. ಸೊ ಬಿಲ್ಡಿಂಗ್ ಒಳಗಡೆ ಹೋಗೋದಿಲ್ಲ, ಸೊ ಬಿಲ್ಡಿಂಗ್ ಹೊರಗಡೆಯಿಂದನೇ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಹಿಂದೆ ಕಾಣ್ತಿರೋದು ಬಂದು ಫುಡ್ ಕೋರ್ಟು. ಸೊ ಇಲ್ಲೇ ನಾನು ಬೆಳಗ್ಗೆ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ. ಇಲ್ಲಿ ಕೆಳಗಡೆ ಜಿಮ್ ಇದೆ, ಅದು ಕೂಡ ತೋರಿಸ್ತೀನಿ ಬನ್ನಿ. ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಸೊ ಅದೆಲ್ಲ ಜಿಮ್. ಅದ್ರ ಮೇಲ್ಗಡೆ ಫುಡ್ ಕೋರ್ಟು, ಅದರ ಮೇಲ್ಗಡೆ ಫುಡ್ ಕೋರ್ಟು. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಓವನ್ ಸಿಟಿ ಇರ್ತಾರೆ, ನಾವು ಲಂಚ್ ಏನಾದ್ರು ತಂದಿದ್ದನ್ನ ಬಿಸಿ ಮಾಡ್ಕೋಬೋದು. ಸ್ನೇಹಿತರೆ, ಇವಾಗ ತೋರಿಸುವಂತಹ ಬಿಲ್ಡಿಂಗ್ ಬಂದು ತುಂಬಾ ಫೇಮಸ್, ಒನ್ ಆಫ್ ದ ವೆರಿ ಫೇಮಸ್ ಬಿಲ್ಡಿಂಗ್ಸ್ ಇನ್ ಇನ್ಫೋಸಿಸ್ ಕ್ಯಾಂಪಸ್. ನಾನು ಬೆಳಗ್ಗೆ ಬಂದು ಜಿಮ್ ಎಲ್ಲ ಮಾಡಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿ ಬಂದು ಕುತ್ಕೋತಾ ಇದ್ದೆ. ನೋಡಿ, ಕ್ಯಾಂಪಸ್ಸಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೊಳಕ್ಕೂ ಚೆನ್ನಾಗಿರುತ್ತೆ ಮಾಡ್ತಾ ಇದ್ದಾರೆ. ಇಲ್ಲಿ ಕುತ್ಕೋತಾ ಇದ್ದೆ ಸ್ನೇಹಿತರೆ, ಹಿಂಗೆ ಕುತ್ಕೋತಾ ಇದ್ದೆ ಬಿಸಿಲಿಗೆ, ಅಲ್ಲಿ ಸನ್ರೈಸ್ ಆಗೋದು. Thank you.
ಬನ್ನಿ ಜಿಮ್ ತೋರಿಸ್ತೀನಿ. ಇದೇ ಲಾಕರ್ ರೂಮ್. ಏನು ನಾವು ಬಿಲ್ಡಿಂಗ್ ಒಳಗಡೆ ಕೂತು ಕೆಲಸ ಮಾಡ್ತಾ ಇರ್ತೀವಿ, ಅಕಸ್ಮಾತ್ ಟೆನ್ಷನ್ ಇದ್ರೆ, ಸ್ಟ್ರೆಸ್ ಇದ್ರೆ, ಮೂಡ್ ಅಪ್ಸೆಟ್ ಆಗಿದ್ರೆ ಕ್ಯಾಂಪಸ್ ಬಂದ್ಬಿಟ್ರೆ ಸಾಕು, ಬಿಲ್ಡಿಂಗ್ ಇಂದ ಹೊರಗಡೆ ಬಂದು ಕ್ಯಾಂಪಸ್ಸಲ್ಲಿ ಕುತ್ಕೊಂಡ್ಬಿಟ್ರೆ ಸಾಕು, ಎಲ್ಲ ರಿಲ್ಯಾಕ್ಸ್ ಆಗೋಗ್ತೀವಿ. ಯಾಕಂದರೆ ಸುತ್ತಮುತ್ತ ನಿಮಗೆ ಕಾಣಿಸೋದೆಲ್ಲ ಬರೀ ಮರಗಳೇ, ಗಿಡಗಳೇ, ಆ್ಯಂಡ್ ಒಂದು ಕಸ ಕಡ್ಡಿ ನಿಮಗೆ ಕಾಣಿಸೋದಿಲ್ಲ, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಕ್ಯಾಂಪಸ್ಸಲ್ಲಿ ಇದೆ ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ತಾ ಇರೋದು. ಸ್ವಲ್ಪ ಜನ ನೋಡ್ತಾ ಇದ್ದಾರೆ, ನನ್ನ ಕೊಲೀಗ್ಸು, ಅದೇ ಎಂಪ್ಲಾಯೀಸು. ಬನ್ನಿ, ಆಯಿತು. ಇಲ್ಲಿ ವಾಟರ್ ಫೌಂಟನ್ ಇರುತ್ತೆ, ಯೂಶ್ವಲಿ ಇರುತ್ತೆ, ಬಟ್ ಇವತ್ತಿಲ್ಲ. ಪ್ರಾಬಬ್ಲಿ ಅದಕ್ಕೂ ಟೈಮಿಂಗ್ಸ್ ಎಲ್ಲ ಇರುತ್ತೆ, ನನಗೆ ಗೊತ್ತಿಲ್ಲ. ಸೊ ವಾಟರ್ ಫೌಂಟನ್ ಇದ್ದರೆ ಇಲ್ಲಿ ಸೆಂಟ್ರಲ್ ಎಲ್ಲ ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಸ್ನೇಹಿತರೆ, ನನ್ನ ಒಂದು ಇನ್ಫೋಸಿಸ್ನ ಜರ್ನಿ 2019 ಶುರುವಾಯಿತು. ಇಲ್ಲಿಗೆ 3 ವರ್ಷ ಆಗಿದೆ. ಫಸ್ಟ್ ಇಯರ್ ಏನಿತ್ತು ಅದು ಸ್ವಲ್ಪ ವೆರಿ ಕ್ರಿಟಿಕಲ್ ಆಗಿತ್ತು. ಯಾಕಂದರೆ ನಾನು ಒಂದು ಸೈಡ್ ಬೆಂಗಳೂರಿನ, ಒಂದು ಸೈಡ್ ಹೊಸಕೋಟೆ ಹತ್ತಿರ ಇದ್ದರೆ, ಎಲೆಕ್ಟ್ರಾನಿಕ್ ಸಿಟಿ ಇರೋದು ಹೊಸೂರು ಸೈಡು. ಸೊ 45 ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ತಾ ಇದ್ದೆ. ಕೆಲಸ ಸಿಕ್ತು ಅನ್ನೋ ಒಂದು ಖುಷಿ, ಪ್ಲಸ್ ಟ್ರಾವೆಲ್ ಮಾಡಬೇಕು ಅನ್ನೋ ಒಂದು ಬಾಧೆ ಇತ್ತು. ಬಟ್ ಆಲ್ಮೋಸ್ಟ್ ಒಂದು 8 ಮಂತ್ಸ್ ಏನೋ ಆಗಿತ್ತು ಗ್ರ್ಯಾಜುಯೇಷನ್ ಎಲ್ಲ ಆಗಿ. ಇದೇ ಫಸ್ಟ್ ಕಂಪ್ನಿ ನಂದು. ಆ್ಯಂಡ್ ಸ್ಟಾರ್ಟಿಂಗಲ್ಲಿ 3 ಬಸ್ ಚೇಂಜ್ ಮಾಡಬೇಕಾಗಿತ್ತು. ಸೊ 3 ಬಸ್ ಚೇಂಜ್ ಮಾಡಿಕೊಂಡು ಅಲ್ಲಿ ಮಾರ್ನಿಂಗ್ ಬಿಟ್ಟು ಆ ಇಲ್ಲಿಂದ 3 ಬಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದೊಂದು 2-3 ತಿಂಗಳು ಮಾಡಿದೆ, ಆಗಲಿಲ್ಲ. ಅದಾದಮೇಲೆ ರಿಲೇಟಿವ್ಸ್ ಮನೆಯಲ್ಲಿ ಕೇಳಿಕೊಂಡು ಅಲ್ಲಿದ್ದೆ ಒಂದು 2 ಮಂತ್ಸ್ ಏನೋ ಇದ್ದೆ. ಗೊತ್ತಲ್ಲ ರಿಲೇಟಿವ್ಸ್ ಬಗ್ಗೆ, ನಮ್ಮ ರಿಲೇಟಿವ್ಸ್ ಅಂತಲ್ಲ ಬಿಡಿ, ಎಲ್ಲರ ರಿಲೇಟಿವ್ಸ್ ಹಂಗೆ. ರಿಲೇಟಿವ್ಸ್ ಇಲ್ದಿದ್ದ ಜಗತ್ತು ತುಂಬಾ ಚೆನ್ನಾಗಿರ್ತಿತ್ತು, ಏನು ಮಾಡೋಕ್ಕಾಗಲ್ಲ. ಸೊ ಅದಾಯಿತು. ಅದಾದಮೇಲೆ ಪಿ ಜಿಗೆ ಬಂದೆ. ಸೊ ಪಿ ಜಿಯಲ್ಲಿ 7,000 ರೂಪಾಯಿ 4 ಶೇರಿಂಗ್ ಪಿ ಜಿಗೆ, ಅರ್ಧ ಸಂಬಳ ಅಲ್ಲೇ ಹೋಗ್ಬಿಡೋದು. ಸೊ ಅದೊಂದು ಬೇಜಾರು ಇರ್ತಾ ಇತ್ತು. ಅದಾದಮೇಲೆ ಯಾವಾಗ ಕೋವಿಡ್ ಬಂತು, ಲಾಕ್ಡೌನ್ ಆಯಿತು, ವರ್ಕ್ ಫ್ರಮ್ ಹೋಮ್ ಕೊಟ್ಟರು. ಇನ್ಫೋಸಿಸ್ ಬಂದು ವರ್ಕ್ ಫ್ರಮ್ ಹೋಮ್ ಕಲ್ಚರ್ ಇನ್ಫೋಸಿಸಲ್ಲಿ ಇರಲಿಲ್ಲ ಜಾಸ್ತಿ, ಇಲ್ಲವೇ ಇಲ್ಲ ಅಂದ್ಕೊಳ್ಳಿ. ಯಾವಾಗ ಪ್ಯಾಂಡಮಿಕ್ ಸ್ಟಾರ್ಟ್ ಆಯಿತು, ಕೊರೋನಾ ಸ್ಟಾರ್ಟ್ ಆಯಿತು, ಆವಾಗಲೇ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ದು. ಅಲ್ಲಿಗಂಟ ನಾನು ಈ ಥರ ಪಿ ಜಿಯಲ್ಲಿರೋದು, ರಿಲೇಟಿವ್ಸ್ ಮನೆಯಲ್ಲಿರೋದು, ಈ ಥರನೇ ತಿಪ್ಪಳಾಗಿ ಆಗ್ತಾಯಿದ್ದೆ. ಸೊ ಒನ್ಸ್ ಆಗಿದ್ದೆ ಪ್ಯಾಂಡಮಿಕ್ಕು, ಕೊರೋನಾ ಸಾಯ್ತದರೆ ಅನ್ನೋದೆಲ್ಲ ಬಿಟ್ಬಿಟ್ಟು ನನಗೆ ಒಂಥರ ಖುಷಿ, ಅಪ್ಪ ಟ್ರಾವೆಲ್ ಮಾಡೋದು ತಪ್ಪಲ್ಲಪ್ಪ ಅಂತ. ಯಾಕಂದರೆ ಬೆಂಗಳೂರಿಂದ ಬೆಂಗಳೂರಿಗೇ ನೀವು ಒಂದು 10 ಕಿಲೋಮೀಟ್ರ್ ಅಂದ್ಕೊಂಡ್ರು ಮಿನಿಮಮ್ 1 ಅವರ್ 1.5 ಅವರ್ ತೋರಿಸುತ್ತೆ ಗೂಗಲ್ ಮ್ಯಾಪಲ್ಲಿ ಹಾಕಿ. ಇಲ್ಲ ಮಾರತಳ್ಳಿ ಸಿಲ್ಕ್ ಬೋರ್ಡು ಈ ಕಡೆ ಟ್ರಾವೆಲ್ ಮಾಡೋರಿಗೆ ಗೊತ್ತೇ ಇರುತ್ತೆ ಏನು ಟ್ರಾಫಿಕ್ ಸಮಸ್ಯೆ ಏನಿದೆ ಅಂತ. ಈ ಒಂದು ವೀಡಿಯೋ ಮಾಡಬೇಕು ಇನ್ಫೋಸಿಸ್ ಲಾಸ್ಟ್ ವರ್ಕಿಂಗ್ ಇದು ಅಂತ ಐಡಿಯಾ ಇರಲಿಲ್ಲ ಆ್ಯಕ್ಚುಲಿ. ಬಟ್ ನನ್ನ ಫ್ರೆಂಡು ಅಂದರೆ ಕೊಲೀಗ್, ಎಕ್ಸ್ ಕೊಲೀಗು ಪ್ರಸನ್ನ ಅಂತ, ಅವ್ರು ಹೇಳಿದ್ರು ಹೆಂಗಿದ್ರು ಹೋಗ್ತಾ ಇದೆ ಆಫೀಸ್ಗೆ, ಒಂದು ವೀಡಿಯೋ ಮಾಡು ನಂತರನೇ. ಅಲ್ಲ ಅವ್ರು ಆಲ್ರೆಡಿ ಇಲ್ಲಿದ್ದರು ಅಂದ್ಕೊಳ್ಳಿ, ಬಟ್ ತುಂಬ ಜನ ಇನ್ಫೋಸಿಸ್ ಕ್ಯಾಂಪಸ್ನ ನೋಡೋದಕ್ಕೆ ಕಾಯ್ತಾ ಇರ್ತಾರೆ ಅಂತೆಲ್ಲ ಅಂದರು. ವೈ ನಾಟ್ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯೀನಿ. ಸೊ ಈ ಒಂದು ವೀಡಿಯೋ ಕ್ರೆಡಿಟ್ಸ್ ಎಲ್ಲ ಪ್ರಸನ್ನಗೆ ಹೋಗಬೇಕು. ಪ್ರಸನ್ನ ಅವರು ನೋಡ್ತಾ ಇರ್ತಾರೆ ವೀಡಿಯೋಸು, ಈಸ್ ಮೈ ಸಬ್ಸ್ಕ್ರೈಬರ್ ಆ್ಯಂಡ್ ವೆರಿ ಕ್ಲೋಸ್ ಫ್ರೆಂಡ್. ಈ ಒಂದು ಬಿಲ್ಡಿಂಗ್ ಏನಿದೆ ಸ್ನೇಹಿತರೆ, ನಾನು ನಿಂದೇ ಇರೋಂಥ ಬಿಲ್ಡಿಂಗು, ಅದನ್ನು ವಾಷಿಂಗ್ ಮಿಷಿನ್ ಬಿಲ್ಡಿಂಗ್ ಅಂತ ನಾವೆಲ್ಲ ನಾನು ನನ್ನ ಕೊಲೀಗ್ಸ್ ಎಲ್ಲ ತಿಳಿಸ್ತಾ ಇರ್ತೀವಿ. ಇದು ನೀವು ಫ್ಲೈಓವರ್ ಮೇಲೆ, ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಕಾಣಿಸುತ್ತೆ ತುಂಬಾ ಚೆನ್ನಾಗಿ ದೂರದಿಂದ, ಬಟ್ ಹತ್ತಿರದಿಂದ ಈ ಥರ ಕಾಣಿಸುತ್ತೆ. ಈಗ ಮೆಟ್ರೋ ಆಗ್ತಾ ಇದೆಯಲ್ಲ, ಮೆಟ್ರೋ ಆಗ್ತಾ ಇರೋದ್ರಿಂದ ಇಲ್ಲೇ ಸ್ಟಾಪ್ ಇರುತ್ತೆ ಎಲೆಕ್ಟ್ರಾನಿಕ್ ಸಿಟಿ ಇನ್ಫೋಸಿಸ್ ಕ್ಯಾಂಪಸ್ ನಿಯರ್ ಬೈಯೇ ಇರುತ್ತೆ ಸ್ಟಾಪು.
ಸೊ ಮೆಟ್ರೋ ಒನ್ಸ್ ಫಿನಿಶ್ ಆದಮೇಲೆ ಕಮ್ಯೂಟ್ ಏನಿರುತ್ತೆ ಅಂದರೆ ಟ್ರಾವೆಲ್ ಮಾಡೋದು ಆಫೀಸ್ಗೆ ತುಂಬಾ ಈಸಿ ಆಗುತ್ತೆ. ನಾನು ಆ್ಯಕ್ಚುಲಿ ಇಲ್ಲಿಗೆ ಜಾಯ್ನ್ ಆದಾಗ ಮೆಟ್ರೋ ಸ್ಟಾರ್ಟ್ ಆಗಿತ್ತು, ಅವಾಗ ಅನ್ಕೋತಾ ಇದ್ದೆ ಬೇಗ ಆಗ್ಬಿಡ್ಲಪ್ಪ, ಬೇಗ ಆಗ್ಬಿಡಲಿ, ಟ್ರಾವೆಲ್ ಈಸಿ ಆಗೋಗುತ್ತೆ ಅಂತ. ಬಟ್ ಒನ್ಸ್ ಮೆಟ್ರೋ ಸ್ಟಾರ್ಟ್ ಆಗಿದ್ದೆ ಇಟ್ ಬಿ ವೆರಿ ಈಸಿ, ಟ್ರಾಫಿಕ್ ಕೂಡ ಕಮ್ಮಿ ಆಗ್ಬೋದು, ನೋಡೋಣ. ಈ ಒಂದು ಬಿಲ್ಡಿಂಗಲ್ಲಿ ದೊಡ್ಡ ಒಂದು ಥಿಯೇಟರ್ ಇದೆ, ಆ ಒಂದು ಥಿಯೇಟರ್ನ ಸ್ಟೇಜ್ ಆಗಿ ಕೂಡ ಉಪಯೋಗಿಸ್ಕೋಬೋದು, ಫಿಲಮ್ ಸ್ಕ್ರೀನಿಂಗ್ ಕೂಡ ಉಪಯೋಗಿಸ್ಕೋತಾರೆ. ಡಿ ಎಮ್ ಟಿ ಫಿಲಮ್ ಫೆಸ್ಟಿವಲ್ ಅಂತ ಕೂಡ ಮಾಡ್ತಾರೆ ವರ್ಷ ವರ್ಷ. ಡಿ ಎಮ್ ಟಿ ಅಂದರೆ ಡಾಟ್ ಮೂವಿ ಟಾಕೀಸ್ ಅಂತ. ಸೊ ಅವ್ರದ್ದೊಂದು ಗ್ರೂಪ್ ಇದೆ, ಮೂವೀಸ್ ಮಾಡ್ತಾ ಇರ್ತಾರೆ, ಶಾರ್ಟ್ ಫಿಲಮ್ಸ್ ಮಾಡ್ತಾ ಇರ್ತಾರೆ, ಒಂದು ಪ್ರೊಫೆಷ್ನಲ್ ಆಗಿ ಮಾಡ್ತಾರೆ, ತುಂಬಾ ಹೈ ಎಂಡ್ ಕ್ಯಾಮ್ರಾ ಉಪಯೋಗಿಸ್ತಾರೆ, ಕಂಟೆಂಟ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು ಸೂಪರ್ ಆಗಿರುತ್ತೆ. ಇಲ್ಲಿನ ಒಂದು ಎಂಪ್ಲಾಯೀಸೇ ಆ್ಯಕ್ಟ್ ಮಾಡ್ತಾರೆ ಅದರಲ್ಲಿ. ಒಂದು ಫಿಲಮ್ ಫೆಸ್ಟಿವಲ್ ಮಾಡಿದ್ರು, ನಾನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ, ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿ ಎಲ್ಲ ಮಾಡಿದ್ದೆ. ಸೊ ಅದು ಬಂದು ವಿನ್ ಆಯಿತು, ಸ್ಟೇಜ್ ಮೇಲೆ ಹೋಗಿ ಅವಾರ್ಡ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನೆಲ್ಲ ಪೋಸ್ಟ್ ಮಾಡ್ತೀನಿ ನೋಡಿ. ಈ ಒಂದು ವಿಡಿಯೋದಲ್ಲಿ ನಾವು ಬಂದು ಈ ಕಂಪ್ನಿಗೆ ಸೇರ್ಕೊಳ್ಳಿ ಅಥವಾ ಕಂಪ್ನಿಗೆ ಬರಬೇಕು ಅನ್ನೋ ಥರ ಏನೂ ಹೇಳ್ತಾ ಇಲ್ಲ, ಐಮ್ ಜಸ್ಟ್ ಶೇರಿಂಗ್ ಮೈ ಎಕ್ಸ್ಪೀರಿಯನ್ಸ್ ಅಷ್ಟೇ. ಒಂದು ಇನ್ಫೋಸಿಸ್ ಕ್ಯಾಂಪಸ್ನ ನಿಮ್ಗೆ ತೋರಿಸ್ಬೇಕಾಗಿತ್ತು, ತೋರಿಸಿದ್ದೀನಿ ಅಷ್ಟೇ. ಅದರ್ ದ್ಯಾನ್ ದಟ್ ಯಾವುದೇ ಥರದ ಉದ್ದೇಶ ಆಗಲಿ ಏನೂ ಇಲ್ಲ. ಬಿಲ್ಡಿಂಗ್ಸ್ ಇರ್ಬೋದು, ಬಟ್ ಎಲ್ಲೂ ನಿಮಗೆ ಬಿಲ್ಡಿಂಗ್ 13 ಸಿಗೋದಿಲ್ಲ. ಸೊ 13 ಯಾಕಿಲ್ಲ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ 13 ಬ್ಯಾಡ್ ನಂಬರ ಪ್ರಾಬ್ಲಿ. ಸೊ ಆ ಒಂದು ಕಾರಣಕ್ಕೆ ಬಿಲ್ಡಿಂಗ್ ನಂಬರ್ 13 ಇಲ್ಲ. ಸೊ ಇಲ್ಲಿ ಲೋಟಸ್ ಬಿಲ್ಡಿಂಗ್ಸ್ ಕಾಣಿಸುತ್ತೆ, ಹಾಂ ಇಲ್ಲಿ ಕಾಣಿಸುತ್ತೆ ನೋಡಿ. ಇದು ಬಂದು ಫುಡ್ ಕೋರ್ಟು, ಆ್ಯಸ್ ಯೂಶ್ವಲ್ ಫುಡ್ ಕೋರ್ಟ್ ಕೆಳಗಡೆ ಜಿಮ್. ಹಕ್ಕಿಗಳ ಶಬ್ದ ಕೇಳಿಸ್ತಾ ಇದೆಯಾ ಸ್ನೇಹಿತರೆ? ಮರ ಗಿಡ ಎಲ್ಲಿರುತ್ತೋ ಅಲ್ಲಿ ಪಕ್ಷಿಗಳು ಇದ್ದೇ ಇರುತ್ತೆ. ನೋಡಿ ಎಷ್ಟು ಇಂಪಾದ ಒಂದು ಧ್ವನಿ ಕೇಳಿಸುತ್ತೆ ಪಕ್ಷಿಗಳದ್ದು ಕ್ಯಾಂಪಸ್ಸಲ್ಲಿ. ಕಾಗೆಗಳು ಒಂದು ಧ್ವನಿ ಕೂಡ ಕೇಳಿಸುತ್ತೆ. ಇಲ್ಲಿ ಮುಂದೆ ಕಾಣ್ತಾ ಇದೆಯಲ್ಲ ಪೂರ್ತಿ ಫುಡ್ ಕೋರ್ಟ್, ಅದು ಫುಡ್ ಕೋರ್ಟು. ಇಲ್ಲಿ ನಿಮಗೆ ಕಾಣಿಸುತ್ತಲ್ವ ಸ್ಟೇಜ್ ಥರ? ಸೊ ಇಲ್ಲಿ ತುಂಬಾ ಪರ್ಫಾರ್ಮೆನ್ಸಸ್ ನಡೆದಿದೆ. ಸುತ್ತಲೂ ಮೆಟ್ಲಿದೆಯಲ್ಲ, ಅಲ್ಲೆಲ್ಲ ಎಂಪ್ಲಾಯೀಸ್ ಕೂತ್ಕೊಂಡು ಆ ಒಂದು ಸ್ಟೇಜ್ ಮೇಲೆ ಆಗೋಂಥ ಒಂದು ಫಂಕ್ಷನ್ ಏನಿರುತ್ತೆ, ಕಾರ್ಯಕ್ರಮ ಏನಿರುತ್ತೆ ನೋಡ್ತಕ್ಕದ್ದು. ಆ್ಯಂಡ್ ಡಿ ಜೆಸ್ ಆಗಿರ್ಬೋದು, ಆ್ಯಂಡ್ ತುಂಬಾ ಒಂದು ಈವೆಂಟ್ಸ್ ಆಗಿದೆ ಇಲ್ಲಿ ಸ್ನೇಹಿತರೆ. ಈ ಒಂದು ಬಿಲ್ಡಿಂಗಲ್ಲಿ ಸ್ನೂಕರ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು ಎಲ್ಲ ಅವೈಲಬಲ್ ಇದೆ, ಆಡಿದ್ದೀನಿ. ಆ್ಯಂಡ್ ತುಂಬ ನೆನಪುಗಳಿದೆ ಇಲ್ಲೂ ಕೂಡ. ಅದೆಲ್ಲ ಸ್ಟಾರ್ಟಿಂಗು ಕಂಪ್ನಿ ಸೇರಿಕೊಂಡಾಗ ಇವೆಲ್ಲ ಆ್ಯಕ್ಟಿವಿಟೀಸ್ ತುಂಬಾ ಇಂಟ್ರೆಸ್ಟ್ ಇತ್ತು. ಒನ್ಸ್ ಪ್ರಾಜೆಕ್ಟಲ್ಲಿ ಅಲೋಕೇಟ್ ಆದಮೇಲೆ ಅಷ್ಟೊಂದು ಟೈಮ್ ಸಿಗಲಿಲ್ಲ ಅಂದ್ಕೊಳ್ಳಿ. ಈ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಆಲ್ ಡೇ ಇರಲ್ಲ, 5 o'clock ಮೇಲೆ ಇರುತ್ತೆ. ಸೊ 5 to 6, 5 to 7, 5 to 8 ಆ ಥರ ಇರುತ್ತೆ, ವರ್ಕಿಂಗ್ ಅವರ್ಸಲ್ಲಿ ಇರಲ್ಲ. ಜಿಮ್ ಕೂಡ ಅಷ್ಟೇ, ಜಿಮ್ ಬೆಳಗ್ಗೆ ಮತ್ತು ಆಫೀಸ್ ಅವರ್ಸ್ ಆದಮೇಲೆ, ಆಫೀಸ್ ಅವರ್ಸಲ್ಲಿ ಯಾವುದೂ ಇರಲ್ಲ. ಅಯ್ಯೋ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ಲಿಲ್ವೇ? ಸ್ವಿಮ್ಮಿಂಗ್ ಪೂಲ್ ಇದೆ ಸ್ನೇಹಿತರೆ ಇನ್ಫೋಸಿಸ್ ಕ್ಯಾಂಪಸ್ ಒಳಗಡೆ, ನಾನು ಸ್ವಿಮ್ಮಿಂಗ್ ಮಾಡಿದ್ದೀನಿ. ಆ ಫೋಟೋ ಕೂಡ ಇದು ಒಂದಿದೆ, ಅದನ್ನು ಪೋಸ್ಟ್ ಮಾಡ್ತೀನಿ ನೋಡಿ. ಸ್ವಿಮ್ಮಿಂಗು 5 ಗಂಟೆ ಮೇಲೆ ಓಪನ್ ಇರುತ್ತೆ. ಸೊ ಅದಕ್ಕೂ ಏನಿಲ್ಲ, ಒಂದೇ ಒಂದು ಹೆಲ್ತ್ ಕಾರ್ಡ್ ಥರ ಕೊಡ್ತಾರೆ. ಸೊ ಆಲ್ ಇನ್ ಆಲ್ ಜಿಮ್ಮು, ಗೇಮ್ಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು,
ಎಲ್ಲದಕ್ಕೂ ಒಂದೇ ಕಾರ್ಡು. ಸೊ 500 rupees ಚಾರ್ಜ್ ಮಾಡ್ತಾರೆ ಪರ್ ಮಂತು, ಅದು ಫ್ರೀ ಆಫ್ ಕಾಸ್ಟ್ ಏನಲ್ಲ. ಎಂಪ್ಲಾಯೀಸ್ ಪೇ ಮಾಡಬೇಕು 500 rupees ಪರ್ ಮಂತ್ ಎಲ್ಲ ಒಂದು ಫೆಸಿಲಿಟೀಸ್ಗೂ. ಸ್ವಿಮ್ಮಿಂಗ್ಗೆ ಸ್ವಿಮ್ಮಿಂಗ್ ಅಟೈರ್ ಇರಬೇಕು. ನಾನು ಸ್ವಿಮ್ಮಿಂಗ್ ಕ್ಯಾಪು, ಆ ಒಂದು ಅಂಡರ್ ವಾಟರ್ ಗಾಗಲ್ಸ್ ಎಲ್ಲ ತೊಗೊಂಡು ಮಾಡ್ತಾ ಇದ್ದೆ ಸ್ವಲ್ಪ ದಿವಸ, ಚೆನ್ನಾಗಿತ್ತು. ಕ್ಯಾಂಪಸ್ ಒಳಗಡೆ ಒಂದು ಕ್ಲಿನಿಕ್ ಕೂಡ ಇದೆ. ಸೊ ಎಂಪ್ಲಾಯೀಸ್ಗೆ ಫ್ರೀ ಆಫ್ ಕಾಸ್ಟಲ್ಲಿ ಚೆಕಪ್ ಮಾಡ್ತಾರೆ. ನಾನು ಒಂದ್ಸಲ ಹೋಗಿದ್ದೆ ಅನಿಸುತ್ತೆ, ಕೋಲ್ಡ್ ಏನೋ ಆಗಿತ್ತು, ಕೋಲ್ಡ್ ಫೀವರ್ ಇತ್ತು. ಸೊ ಡ್ಯೂರಿಂಗ್ ಆಫೀಸ್ ಅವರ್ಸಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಂಡು ಮಾತ್ರ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಅದು ಕೂಡ ಆ ಬಿಲ್ಡಿಂಗು ಇಟ್ ಅನಿಸುತ್ತೆ, ಫುಡ್ ಕೋರ್ಟ್ ಕೆಳಗಡೆ ಇರೋ ಒಂದು ಇದರಲ್ಲೇ. ಐಡಿ ಕಾರ್ಡ್ ಸಬ್ಮಿಟ್ ಮಾಡಿದ್ದಾಯಿತು. ಈಗ ಪಾರ್ಕಿಂಗು ಕ್ಯಾಂಪಸ್ಸಿಂದ ಒಳಗಡೆ ಮಾಡಿದ್ದೀನಿ. ಕ್ಯಾಂಪಸ್ ಒಳಗಡೆ ನೀವು ಪಾರ್ಕ್ ಮಾಡಬೇಕು ಅಂದರೆ ಸಪ್ರೇಟ್ ಬಿಲ್ಡಿಂಗ್ಸ್ ಇದೆ ಪಾರ್ಕಿಂಗ್ಗೆ ಅಂತ, ಬಟ್ ಅದಕ್ಕೆ ಎಕ್ಸ್ಟ್ರಾ ಕಟ್ ಮಾಡ್ತಾರೆ ಸ್ಯಾಲ್ರಿಯಲ್ಲೇನೆ. 200 rupees ಅನಿಸುತ್ತೆ ಮಂತ್ಲಿ ಬೈಕ್ಗೆ. ಥ್ಯಾಂಕ್ ಯು ಸ್ನೇಹಿತರೆ, ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಹೀಗೆ ವಿಡಿಯೋ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್, ಬಾಯ್.